ಚುಚ್ಚಿ ಮಾತಾಡಬೇಡ. ನಾನು ನಿನ್ನನ್ನು ಮನಸ್ಸಲ್ಲಿ ಪ್ರೀತಿಸಿದ್ದೇನೆ. ಆದರೆ ನನ್ನ ಸಹೋದರ ಮಾವನನ್ನೇ ಮದುವೆ ಆಗಬೇಕೆಂದು ಈ ನನ್ನ ಹಣೆಯ ಬರದಲ್ಲಿ ಬರೆದಿರುವಾಗ ಯಾರೇನು ಮಾಡಲು ಸಾಧ್ಯ? ನೀನೇ ಹೇಳು. ಅಮೃತ, ಹೃದಯವೆಂಬ ಪಲ್ಲಕ್ಕಿಯಲ್ಲಿ ನಿನ್ನ ಹೊತ್ತುಕೊಂಡು ಪ್ರೀತಿಸಿದ ತಪ್ಪಿಗೆ ಈ ಶಿಕ್ಷೆಯೇ? ಎಲ್ಲ ಈ ಪಡಬಿಕಾರಿಯನ್ನು ಪ್ರೀತಿಸಿದರೆ ಸುಖವಾಗಿ ಇರಲಾರನೆಂದು ತಿಳಿದು ಮೋಸದ ನಾಟಕ ಆಡಿದೆಯಾ? ಹೇಳು ಅಮೃತ, ನೀನಿಲ್ಲದ ಬಾಳವಾರ ಅಂತ ಹೇಳಿದ ಮಾತುಗಳನ್ನು ಮರೆತು ಹಕ್ಕಿಯಂತೆ ಹಾರ ಬಯಸಿದೆಯಾ? ನಿನ್ನದು ತಪ್ಪಿಲ್ಲ ಕಣ, ತಪ್ಪೆಲ್ಲ ನನ್ನದೇ. ನೀನೇ ನನ್ನ ಉಸಿರು, ನೀನೇ ನನ್ನ ಸರ್ವಸ್ವ ಎಂದು ಪ್ರೀತಿಸಿದ ತಪ್ಪಿಗೆ ನಾನಿಂದು ಅನಾಥನಾದ ಕಡೆ, ಅನಾಥನಾದೆ. ಏಕೆ ಕಿಶೋರ್ ಈ ರೀತಿ ಮಾತಾಡುತ್ತಿರುವೆ? ನಾನು ನಿನಗೆ 100 ಸಾರಿ ಪ್ರೀತಿಸುತ್ತೇನೆ ಎಂದು ಐ ಲವ್ ಯು ಎಂದು ಹೇಳಿದ್ದೇನೆ. ಆದರೆ ನೀನು ಒಂದೇ ಒಂದು ಸಾರಿ ಆದರೂ ನನ್ನನ್ನು ಪ್ರೀತಿಸುತ್ತೇನೆ ಎಂದು ಹೇಳಿದೆಯಾ? ಹಾಗಾದರೆ ನಾನು ಮೋಸಗಾತಿ. ಒಂಟಿಯಲ್ಲದೆ ನಿನ್ನ ಹಾಗೆ ಪ್ರಣಯ ಪಕ್ಷಿ ನನ್ನ ಜೊತೆ ಕಟ್ಟಿದ ಗೂಡನ್ನು ಬಿಟ್ಟು ರೆಕ್ಕೆ ಬಂದ ಹಕ್ಕಿ ಹಾರಿ ಹೋದಂತೆ ಪ್ರೀತಿಸಿದ ಪ್ರೇಯಸಿ ಇನ್ನೊಬ್ಬನ ತೋಳ ತೆಕ್ಕೆಯಲ್ಲಿ ಇರುವುದನ್ನು ನೋಡಿ ಹೇಗೆ ಸಹಿಸಿಕೊಳ್ಳಲು ದೇವಾ? ನನ್ನ ಪ್ರೇಯಸಿ ಕಾಲಿಗೆ ಗೆಜ್ಜೆ ಕಟ್ಟಿ ಕುಣಿಯುತ್ತಾಳೆಂದು ತಿಳಿದುಕೊಂಡಿದ್ದೆ. ಆದರೆ ಇಂದು ಲಜ್ಜೆ ಬಿಟ್ಟು ಕೈ ಮುಂದೆ ರಂಗನಾಯಕಿಯಾಗಿ ನರ್ತನ ಮಾಡುತ್ತಾಳೆಂದು ನಾನು ಭಾವಿಸಿರಲಿಲ್ಲ. ಅಮೃತ, ನೀನು ಮನಸಾರೆಯಾಗಿ ಪ್ರೀತಿಸಿದ ಪ್ರೇಮಿಯ ಹೃದಯಕ್ಕೆ ಚೋರಿ ಹಾಕಬೇಕೆಂದು ಅದಷ್ಟು ದಿನಗಳಿಂದ ಹೊಂಚು ಹಾಕಿ ಕುಳಿತಿದ್ದೆ. ಕಿಶೋರ್ ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾವ ಅರುಣ್ ನನ್ನ ಶೀಲವನ್ನು ಕಾಪಾಡದಿದ್ದರೆ ಇಂದು ನನ್ನ ಶೀಲ ಹಾಳಾಗಿ ಹೋಗುತ್ತಿತ್ತು. ಹೇಗೆ ಇಲ್ಲ ಸಲದ ಮಾತನಾಡಿ ನನಗೆ ಚುಚ್ಚಿ ಚುಚ್ಚಿ ಮಾತಾಡುತ್ತಿರುವೆ. ಹೌದು, ನೀನು ಮೋಸಗಾತಿಯೇ. ನನಗೆ ಪ್ರೀತಿಯ ಬಗ್ಗೆ ನಂಬಿಕೆ ಇಲ್ಲ ಅಂತ ಹೇಳಿದಾಗ ನೀನಿಲ್ಲದ ಬದುಕಲಾರೆ, ನೀನೇ ನನ್ನ ಉಸಿರು ಅಂತ ಹೇಳಿ ನನ್ನ ಹೃದಯವನ್ನೇ ಚುಚ್ಚು ಕೊಂದು ಗಾಯ ಮಾಡಿಬಿಟ್ಟೆಯ. ಈ ಹೃದಯವನ್ನು ನೀನು ಚುಚ್ಚಿ ಕೊಂದು ಗಾಯ ಮಾಡಿದರು ನಿನ್ನ ಮೇಲಿಟ್ಟಿರುವ ಪ್ರೀತಿಯ ನೆನಪುಗಳು ನನಗೆ ಸಾವು ಬಂದಾಗ ಮಾತ್ರ ಸಾಧ್ಯ. ಅಮೃತ, ನಿನ್ನನ್ನು ಮರೆಯಲು ಸಾವು ಬಂದಾಗ ಮಾತ್ರ ಸಾಧ್ಯ. ಬೇಡ ಕಿಶೋರ್, ಇಂತಹ ಮಾತುಗಳನ್ನು ಆಡಬೇಡ. ಈ ನನ್ನ ಶೀಲವನ್ನು ಕಳೆದುಕೊಂಡು ನಾನು ನಿನಗೆ ಮದುವೆ ಆಗಬೇಕಿತ್ತೆ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾವ ನನ್ನ ಶೀಲವನ್ನು ಕಾಪಾಡಿದ್ದಾನೆ. ಅದಕ್ಕಾಗಿ ನನ್ನ ಮಾವನನ್ನೇ ನಾನು ಮದುವೆ ಆಗುತ್ತೇನೆ. ನನ್ನ ಶೀಲದ ಬಗ್ಗೆ ಇನ್ನೊಂದು ಮಾತಾಡಬೇಡ ಕಿಶೋರ್. ಅಯ್ಯೋ ವಿಧಿಯೇ, ನನ್ನ ಜೀವನದಲ್ಲಿ ಪ್ರೀತಿಯ ಬಗ್ಗೆ ಅದೆಷ್ಟು ಆಶಾ ಗೋಪುರ ಕಟ್ಟಿಕೊಂಡು ಕಾದು ಕುಳಿತಿದ್ದೆ. ಆದರೆ ಅನಾಥ ಪ್ರೀತಿಯ ಗೋಪುರ ನಿನ್ನ ಮೋಸವೆಂಬ ಸುಡಿಲಿಗೆ ಸುಟ್ಟು ಬೂದಿಯಾಗಿ ಹೋಯಿತೆ. ಅಮೃತ, ನಿನ್ನ ಪ್ರೀತಿಯನ್ನು ಪ್ರತಿನಿತ್ಯ ಅಮೃತವೆಂದು ಕುಣಿಯುತ್ತಿದ್ದೆ. ಅದು ಇಂದು ವಿಷವಾಗಿ ಪರಿಣಮಿಸಿದೆ. ವಸಂತ ಕಾಲದಲ್ಲಿ ಮಾಮರದ ಚಿಗುರು ತಿಂದು ಕೋಗಿಲ ಕೂಗದೆ ಮರವನ್ನು ಬಿಟ್ಟು ಹೋದಂತೆ ನೀನು ಹಾರಿ ಹೋದೆಯ. ಅಮೃತ, ನಾನು ಒಂಟಿಯಾಗಿ ದಟ್ಟ ಕಾಡಿನಲ್ಲಿ ನೀನಿಲ್ಲದೆ ಹೇಗೆ ಜೀವಿಸಲಿ? ನನ್ನ ಪ್ರೇಮದ ಪ್ರಣಯ, ನನ್ನ ಆಸೆಗಳೆಲ್ಲವೂ ಮಣ್ಣು ಪಾಲಾದವು. ನಾನು ಕಟ್ಟಿದ ಕನಸುಗಳನ್ನೆಲ್ಲ ನುಚ್ಚು ನೂರು ಮಾಡಿಬಿಟ್ಟಯ. ನನ್ನ ಕಣ್ಣಲ್ಲಿ ನಿನ್ನ ಬಿಂಬ ತೆಗೆದುಕೊಂಡು ಕುಳಿತಿದ್ದೆ. ನನ್ನನ್ನು ಕುರುಡನಂತೆ ಮಾಡಿ ನೀನು ಹಾಯಾಗಿ ನಗುವೆಯ. ನೀನು ನನಗೆ ಮುಖ ತೋರಿಸಬೇಡ, ಹೋಗು ಮೊದಲು ಇಂದಿಂದ. ನೀನು ನನ್ನ ಪ್ರೇಯಸಿ ಎಂದು ಹೇಳಿಕೊಳ್ಳುವುದಕ್ಕೆ ನಾಚಿಕೆ ಆಗುತ್ತದೆ. ನಿನ್ನಂತ ಕಾಮಿನಿಯ ಮುಖ ನೋಡಲು ನನಗೆ ಏಸಿಗೆ ಆಗುತ್ತದೆ. ನನ್ನನ್ನೇ ಕಾಮಿನಿ ಎಂದು ಹೇಳುತ್ತಿರುವೆಯಾ? ನಿನ್ನ ಬಾಯಲ್ಲಿ ಇಂತಹ ನಿನ್ನ ಕಣ್ಣಿಗೆ ಕಾಣದೆ ಇಲ್ಲಿಂದ ಹೊರಟ ಹೋಗುತ್ತೇನೆ ಕಿಶೋರ್, ಹೊರಟ ಹೋಗುತ್ತೇನೆ. ಹೋಗು ಅಮೃತ, ಹೋಗು. ಮಾಯಗಾತಿಯಾಗಿ ನಿನ್ನಂತ ಬಣ್ಣದ ಹೇಳುಗಳನ್ನು ಪ್ರೀತಿಸಿದ ತಪ್ಪಿಗೆ ನಾನಿಂದು ಬೀದಿ ಪಾಲಾಗುವಂತೆ ಮಾಡಿಬಿಟ್ಟೆ. ನೀನು ಊಸರ ಒಳ್ಳಿಯಂತೆ ಕ್ಷಣ ಕ್ಷಣಕ್ಕೂ ಬಣ್ಣ ಬದಲಿಸುವ ಬಣ್ಣದ